ವೀಕ್ಷಕರೆ, ಈ ಹಿಂದೆ ತುಮಕೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಆಗಿದ್ದರು. ಪ್ರಸ್ತುತ ಕರ್ನಾಟಕ ನೀರು ಹಾಗೂ ಒಳಚರಂಡಿ ಮಂಡಳಿಯ ಒಬ್ಬ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಮೋಹನ್ ರಾಜ್ ಸರ್ ನಮ್ಮ ಜೊತೆ ಇದ್ದಾರೆ. ಇವತ್ತು ತುಮಕೂರಿಗೆ ಆಗಮಿಸಿದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ತುಮಕೂರು ಜನತೆಯ ಪರವಾಗಿ ಹಿಂದೆ ಒಂದು ಜಿಲ್ಲಾಧಿಕಾರಿ ಆಗಿದ್ರಿ, ಈಗ ನೀವು ಅಲ್ಲಿ ವ್ಯವಸ್ಥಾಪಕ ನಿರ್ದೇಶಕರ ಮೊದಲನೇದಾಗಿ ಅಭಿನಂದನೆ ಸರ್. ಮತ್ತೆ ಹೇಗೆ ನಡೀತಾ ಇದೆ ಸರ್? ತುಮಕೂರಲ್ಲಿ ಈಗ ಕರ್ನಾಟಕ ಒಳಚರಂಡಿ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಿಂದ 24/7 ವಾಟರ್ ಸಪ್ಲೈ ಈಗ ನಾವು ವರ್ಕ್ಸ್ ನಡೀತಾ ಇದೆ. ಮತ್ತು ಇಲ್ಲಿ ಕೂಡ ಸ್ಕಾಡಾ ಸಿಸ್ಟಮ್ ಯಾವುದೋ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೇವೆ. ಈ ಸ್ಕಾಡಾ ಸಿಸ್ಟಮಲ್ಲಿ ವಾಟರ್ ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಕೂಡ ಚೆಕ್ ಮಾಡ್ತಾರೆ. ಆ ಸ್ಕಾಡಾ ಸಿಸ್ಟಮ್ ಅದಕ್ಕೆ ಇದೇ ಕಮ್ಯಾಂಡ್ ಸೆಂಟರು. ಸೊ ಇದು ನಾವು ಫಸ್ಟ್ ಮೊಟ್ಟ ಮೊದಲನೇ ಬಾರಿ ನಾವು ಇದು ಇಲ್ಲಿ ನಮ್ಮ ರಾಜ್ಯದಲ್ಲಿ ಮಾಡ್ತಾ ಇದ್ದೇವೆ. ಸೊ ಈ ಸ್ಕಾಡಾ ಸಿಸ್ಟಮ್ ಹೆಂಗೆ ವರ್ಕ್ ಆಗುತ್ತೆ ಅಂತ ನೋಡೋಕ್ಕೆ ಬಂದೆ ನಾನಿವತ್ತು. ಸೊ ಅದೆಲ್ಲ ಕೆಲವೊಂದು ತಿಳ್ಕೊಂಡೆ. ಮತ್ತು ಆ ಸ್ಕಾಡಾ ಸಿಸ್ಟಮಲ್ಲಿ ಇನ್ನೂ ಏನೇನು ಇನ್ನೂ ಹೆಚ್ಚುವರಿಯಾಗಿ ಮಾಡಿದರೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ವಾಟರ್ ಕ್ವಾಲಿಟಿಯನ್ನು ಮೇಂಟೈನ್ ಮಾಡಬಹುದು ಕೂಡ ನಾವು ಯೋಚನೆ ಮಾಡಿದ್ದೇವೆ. ಕೆಲವೊಂದೆಲ್ಲ ಇನ್ನೂ ಅಡಿಷ್ನಲಿಟಿ ಮಾಡೋಣ ಅಂತ ತೀರ್ಮಾನ ಮಾಡಿದ್ದೇವೆ. ಒಟ್ಟಾರೆ ನಮ್ಮ ಗುರಿ ಏನಂದರೆ ಈ 24/7 ವಾಟರ್ ಸಪ್ಲೈ ನೀರು ಈಗ ಬರುವ ಮಾರ್ಚ್ ಅಥವಾ ಏಪ್ರಿಲಲ್ಲಿ ಕಂಪ್ಲೀಟ್ ಆಗಬಹುದು ವರ್ಕ್ಸು. ಅದ ನಂತರ ನಮ್ಮಲ್ಲಿ ಇರುವ ಎಲ್ಲ ಓವರ್ ಟ್ಯಾಂಕಲ್ಲಿ ಬರುವ ಹೋಗುವ ನೀರನ್ನು ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿಯನ್ನು ಮೆಷರ್ ಮಾಡಿಸಿ ಜನರಿಗೂ ನೀರು ಪೂರೈಕೆ ಮಾಡಬೇಕು ಅಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಅಮೋಕ್ ಟಿವಿ ಹಿಂದೆ 24/7 ಅಂದರೆ ಏನು ನೀರು ವ್ಯವಸ್ಥೆ ಐತಿ, ಈ ಬಗ್ಗೆ ಒಂದು ವರದಿಯನ್ನು ಮಾಡಿದ್ವಿ. ಈ ಒಂದು ನಿಟ್ಟಿನಲ್ಲಿ 37 ವಾರ್ಡ್ಗಳಲ್ಲಿ 13 ವಾರ್ಡ್ಗಳಿಗೆ ಮಾತ್ರ ಕುಡಿಯುವ ನೀರಿನ ವ್ಯವಸ್ಥೆ ಇರುವಂಥದ್ದು 24/7. ಇನ್ನು ಉಳಿದ ವಾರ್ಡ್ಗಳಿಗೆ ಯಾಕೆ ನೀರಿಲ್ಲ? ಅದು ಸಾರ್ವಜನಿಕರ ಪ್ರಶ್ನೆ ಸರ್. ಇಲ್ಲ, 24/7 ಅಂತ ನಾವು ಲೆಕ್ಕಾಚಾರ ಮಾಡುವುದು ಇಡೀ ಸಿಟಿಗೆ ನಾವು ಮಾಡ್ತಾ ಇದ್ದೇವೆ. ನಾವು ಅದರಲ್ಲಿ ಎಲ್ಲಿ ಎಲ್ಲಿ ಎಲ್ಲ ಹೆಚ್ಚುವರಿಯಾಗಿ ಹೊಸ ಏರಿಯಾ ಬರುತ್ತೋ ಅದನ್ನು ನಾವು ಖಂಡಿತವಾಗಿ ಕವರ್ ಮಾಡ್ತೇವೆ. ಮುಂದೆ ಸರ್ಕಾರಕ್ಕೆ ವರದಿ ಕಳಿಸ್ತೇವೆ, ಸರ್ಕಾರ ಅಪ್ರೂವ್ ಮಾಡಿದ ಮೇಲೆ ಅದನ್ನು ಕವರ್ ಮಾಡ್ತೇವೆ. ಸದ್ಯಕ್ಕೆ ನಾವು ಏನು ಪ್ಲ್ಯಾನ್ ಇಟ್ಟುಕೊಂಡು ಮಾಡ್ತೇವೋ, ಸಿಟಿ ಬೆಳೀತಾ ಇದೆ, ಎಲ್ಲ ಸಿಟಿ ಬೆಳೀತಾ ಇದೆ. ಸೊ ಹೊಸ ಏರಿಯಾಸ್ ಬರ್ತಾ ಇದೆ ಮತ್ತು ಹಳೆ ಏರಿಯಾ ಕೂಡ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಇದೆಲ್ಲ ಆಗಿಂದಾಗಿ ಎಷ್ಟೆಷ್ಟು ಹೆಚ್ಚುವರಿಯಾಗಿ ನಮ್ಮ ಕೆಪಾಸಿಟಿ ನಮಗೆ ಜಾಸ್ತಿ ಮಾಡಬೇಕು. ಸರ್ಕಾರಕ್ಕೆ ವರದಿ ಕೇಳಿ ಸರ್ಕಾರ ಅಪ್ರೂವಲ್ ಕೊಟ್ಟ ಮೇಲೆ ಅಲ್ಲಿ ಕೂಡ ನಾವು ಪೂರೈಕೆ ಮಾಡ್ತೇವೆ. ಸರ್, 2020ರಲ್ಲೇ ಈ ಕಾಮಗಾರಿಗಳು ಮುಗಿಬೇಕಿತ್ತು ಅನ್ನೋದು ಮೂಲ ಮಾಹಿತಿ, ಈ ಒಂದು ನಿಟ್ಟಿನಲ್ಲಿ ಯಾಕೆ ಇನ್ನೂ ತಡ ಆಗ್ತಾ ಇದೆ? ಅದರ ಬಗ್ಗೆ ಕೂಡ ಈಗ ನಾನು ಫೀಲ್ಡ್ ಹೋಗ್ತೇನೆ ನೋಡಿಬಿಟ್ಟು. ಅವರು ಮಾರ್ಚ್ ಒಳಗೆ ಮುಗಿಸ್ತೇವೆ ಅಂತ ಹೇಳ್ತಾರೆ. ನಾನು ಅಷ್ಟೊಳಗೆ ಮುಗಿಸೋಕ್ಕೆ ಇನ್ನೂ ಏನೇನಲ್ಲಿ ನಾವು ತ್ವರಿತವಾಗಿ ಮಾಡೋಕ್ಕೆ ಏನೇನು ಮಾಡಬೇಕಂತ ಕೂಡ ನೋಡೋಣ ಅಂತ ಇವತ್ತು ಬಂದಿದ್ದೇನೆ ನಾನು. ಸರ್, ಕೊನೆಯದಾಗಿ ತುಮಕೂರು ಜಿಲ್ಲಾಧಿಕಾರಿ ಆಗಿದ್ರೆ ಆಗಿನ ತುಮಕೂರು ಈಗಿನ ತುಮಕೂರು ಏನೆಲ್ಲ ಡಿಫ್ರೆನ್ಸ್ ಇದೆ, ನಿಮ್ಗೆ ಏನು ಅನಿಸುತ್ತೆ ಸರ್? ತುಮಕೂರು ಬೆಳವಣಿಗೆ ಆಗ್ತಾ ಇರುವ ನಗರ, ಬೆಂಗಳೂರಿಗೆ ಹತ್ತಿರ ಇರುವ ಒಂದು ನಗರ, ಒಳ್ಳೆಯ ರೀತಿ ಬೆಳವಣಿಗೆ ಆಗ್ತಾ ಇರುತ್ತೆ. ಸೊ ಇದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇನ್ನು ಮುಂದೇನೂ ಆಗುತ್ತೆ ಅಂತ ನಿರೀಕ್ಷೆ ಇರುತ್ತೆ. ಇದು ಮೋಹನ್ ರಾಜ್ ಸರ್ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಹರೀಶ್ ಜೊತೆ ಗಜೇಂದ್ರ, ಅಮೋಕ್ ಟಿವಿ, ತುಮಕೂರು. ಕ್ಷಣ ಕ್ಷಣದ ಸುದ್ದಿಗಾಗಿ ಅಮೋಕ್ ಟಿವಿ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ತುಮಕೂರಿನ ಪ್ರತಿ ಕ್ಷಣದ ಸುದ್ದಿಗಳು ನಿಮ್ಮ ಮುಂದೆ.